ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ನಮ್ಮ ಜೀನಿಯಸ್ ಅಲಾರಾಮ್ ಸಿಸ್ಟಮ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡೋಣ. ಇದು ನಮ್ಮ ಸ್ಟೋರು ಚೆಕ್ ಮಾಡೋಕ್ಕೋಸ್ಕರ ನಾನು ಇಲ್ಲಿ ಫಿಕ್ಸ್ ಮಾಡಿದ್ದೀನಿ. ಇದು ಡಿಆಕ್ಟಿವೇಷನ್ ಮೋಡಲ್ಲಿದೆ. ಈಗ ನಾವು ಆ್ಯಕ್ಟಿವೇಟ್ ಮಾಡಿ ಚೆಕ್ ಮಾಡಿ ನೋಡೋಣ. ನೋಡಿ, ಆ್ಯಕ್ಟಿವೇಟ್ ಮಾಡಿದ ತಕ್ಷಣ ನಿಮಗೆ LED ಆನ್ ಆಗುತ್ತೆ. ಇಟ್ ಈಸ್ ಇನ್ ಆ್ಯಕ್ಟಿವ್ ಸ್ಟೇಟ್ಸ್ LED. ಓಕೆ, ನಾನು LED ಆನ್ ಮಾಡಿದ ತಕ್ಷಣ ಈ ಕೀನ ನಾನು ತೊಗೊಂಡು ಹೋಗ್ತೀನಿ. ಆ ಟೈಮಲ್ಲಿ ಬೇರೆ ಯಾರೂ ಇದು ಆಫ್ ಮಾಡೋಕ್ಕಾಗಲ್ಲ. ಇದಕ್ಕೆ ಯಾವುದಕ್ಕೂ ಬಟನ್ ಇರೋಲ್ಲ. ಅಪ್ ಟು 3 ಮಿನಿಟ್ಸ್ವರೆಗೂ ಇದು ವೆಯ್ಟ್ ಮಾಡುತ್ತೆ, ನಾವು ಲಾಕ್ ಮಾಡ್ಕೊಂಡು ಹೋಗೋವರೆಗೂ. ಆಮೇಲೆ ಆ್ಯಕ್ಟಿವೇಟ್ ಆಗುತ್ತೆ. ಅದು ಯಾವ ರೀತಿ ಅಂತ ನೋಡೋಣ. ನೋಡಿ, ಈಗ ನಾನು ಈ ಸ್ಟೋರನ್ನು ಲಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನೋಡಿ, ನಾನು ಸ್ಟೋರ್ ರೂಮಲ್ಲಿ ಹೋಗ್ತಾ ಇದ್ದೀನಿ. ಅಂದರೆ ನಾನು ಅನ್ನೋನ್ ಪರ್ಸನ್, ನನಗೆ ಗೊತ್ತಿಲ್ಲ ಅದು ಅಲಾರಾಮ್ ಇರೋದು ಯಾವ ರೀತಿ ಅಂತೇಳಿ, ವರ್ಕ್ ಆಗುತ್ತೆ ಅಂತೇಳಿ. ಜಸ್ಟ್ ನಾನು ಯಾರೋ ಬೇರೆ ಅನ್ನೋನ್ ಪರ್ಸನ್ ಬಂದುಬಿಟ್ಟು ಕೀ ಓಪನ್ ಮಾಡಿ ಒಳಗಡೆ ಹೋದ್ರು ಅಂದ್ಕೊಳ್ಳಿ. ಜಸ್ಟ್ ಹೋಗಿ ಏನಾದರೂ ಟ್ರೈ ಮಾಡಿದರು, ಮೂಮೆಂಟ್ ಆಯಿತು ಅಂತಂದರೆ ಇಮ್ಮಿಡಿಯೇಟಾಗಿ ಸೈರನ್ ಬಂದುಬಿಡುತ್ತೆ. ಅವು ಯಾರೂ ಕೂಡ ಅಲ್ಲಿ ನಿಲ್ಲೋದಿಲ್ಲ.